ಕಾಪಾಡು ಸಂತಾನ ಫಲಕು ಸಂತಾನ ಫಲಕು ಗುರುವೇ ನಮಗೆ ಸಂತಾನ ತಂದೆ ಹೋಗಿ ಸಿದ್ದೇಶ್ವರ ನಮಗೆ ಸಂತಾನ ಭಾಗ್ಯವನ್ನು ಕೊಟ್ಟು ನಮ್ಮನ್ನು ಕರುಣಿಸುತ್ತಂದೆ ಕರುಣಿಸು ತಂದೆ ಹೋಗಿ ಸಿದ್ದೇಶ್ವರ ಕರುಣಾನಿಧಿ ಕರುಣಾಸಾಗರ ತಂದೆ ಹೋಗಿ ಸಿದ್ದೇಶ್ವರ ಈ ಬಡು ಪಾಪಿಗಳನ್ನು ಉದ್ಧರಿಸುತ್ತಂದೆ ಉದ್ಧರಿಸಿ ನಿನ್ನ ಪಾದ ಪಿಡಿದು ಬೇಡಿಕೊಳ್ಳುತ್ತೇನೆ ತಂದೆ ನನಗೆ ಸಂತಾನ ಭಾಗ್ಯವನ್ನು ಪುತ್ರ ಸಂತಾನ ಸೌಭಾಗ್ಯವತಿಯಾಗ ನಾನು ನಿಮಗೆ ಸಂತಾನ ಫಲವನ್ನು ಕಳಿಸುತ್ತೇನೆ ಆದರೆ ನನ್ನದೊಂದು ವಚನವನ್ನು ಮಾತ್ರ ತಪ್ಪದೆ ಪಾಲಿಸಬೇಕು ಭಕ್ತರೆ. ಅಯ್ಯೋ ನನ್ನಪ್ಪ ಯಾವ ಮಾತು ಹೇಳಿ ತಪ್ಪದೆ ಪಾಲಿಸುತ್ತೇವೆ ತಂದೆ. ಕೇಳಿರಿ ಭಕ್ತರೆ, ಹೇಳಿರಿ ತಂದೆ. ನಾನು ನಿಮಗೆ ಕೊಡುವ ವರ ಪ್ರಸಾದದಿಂದ ಜನಿಸಿ ಬರುವ ಶಿಶುವನ್ನು ತಂದು ನನ್ನ ಮಠಕ್ಕೆ ಒಪ್ಪಿಸಬೇಕು. ತಂದು ಒಪ್ಪಿಸುತ್ತೇವೆಂದು ವಚನ ಕೊಡಿ. ಈ ಕಂಬಳಿ ಭಂಡಾರ ಚೀಲವನ್ನು ಮುಟ್ಟಿ ಹೇಳಿ ಬರ್ತದೆ. ಆಗಲಿ ತಂದೆ ಹೋಗಿ ಸಿದ್ದೇಶ್ವರ. ನಮ್ಮ ಪಂಚೆ ಶಬ್ದ ಹೋದರೆ ಸಾಕುತ್ತದೆ. ಮೊದಲ ಹುಟ್ಟಿದ ಶಿಶುವನ್ನು ತಂದು ನಿನ್ನ ಮಠಕ್ಕೆ ಒಪ್ಪಿಸಿ ಹೋಗುತ್ತೇವೆ. ನಿನ್ನ ಕಂಬಳಿ ಭಂಡಾರ ಚೀಲವನ್ನು ಮುಟ್ಟಿ ನಿನಗೆ ವಚನ ಕೊಡುತ್ತೇವೆ ತಂದೆ, ನಿನಗೆ ವಚನ ಕೊಡುತ್ತೇವೆ. ತಮ್ಮ ವಚನವನ್ನು ತಮ್ಮಲ್ಲೇ ಪಾಲಿಸುತ್ತೇವೆ. ತೆಗೆದುಕೊಳ್ಳಿರಿ ಭಕ್ತರ ಕಾರಣವನ್ನಾರು ನೀಡಿರಿ ತಂದೆ, ಇದನ್ನು ಸ್ವೀಕರಿಸಿರಿ. ನಿಲ್ಲು ಅಮೋಘ ಸಿದ್ದೇಶ, ನಿಲ್ಲು. ಅಂತ ಹುಟ್ಟು ಬಂದಿಗೆ ಹೇಗೆ ವರಪ್ರಸಾದವನ್ನು ಬೆದರಿಸಿ ಸಿದ್ದೇಶ ವಿಚಾರ ಮಾಡು. ಕೈಲಾಸದಲ್ಲಿ ನಾನು ನಿಮ್ಮ ಸೇವೆ ಮಾಡುತ್ತಿರುವಾಗ ನನ್ನ ಸೇವೆಗೆ ಮೆಚ್ಚಿ ಮರ್ತಲೋಕಕ್ಕೆ ಕಳುಹಿಸಿರಿ. ನಾನು ಯಾವ ಲೋಕಕ್ಕೂ ಹೋಗುವುದಿಲ್ಲವೆಂದರು ನನಗೆ ಬೆಳಕಿನ ಹೋಮದ ಕಂಬಳಿ ನಿಯಮದ ದತ್ತ ಪ್ರಸಾದ ಗಂಟು
ಕಾಮಧೇನು ಕಲ್ಪವೃಕ್ಷ ಇಂಥ ಹುಟ್ಟ ಬಂಜರಿಗೆ ಪುತ್ರ ಭಾಗ್ಯದಂತ ವರಗಳನ್ನು ದಯಪಾಲಿಸಿ ಈ ಭೂಲೋಕದಲ್ಲಿರುವ ಮಾನವರ ಉದ್ಧಾರಕನಾಗು ಎಂದು ಹರಿಸಿ ಕಳಿಸಿಲ್ಲವೇ ತಂದೆ. ಇದು ಅಲ್ಲದೆ ತಾವು ಕೊಟ್ಟಿರುವ ವರಗಳು ಯಾವ ಕಾಲಕ್ಕೂ ಸುಳ್ಳಾಗಲಿಕ್ಕೆ ಸಾಧ್ಯವಿಲ್ಲವೆಂದು ಹೇಳಿದ್ದೀರಿ. ಆದರೆ ಈ ಭಕ್ತರಿಗೆ ಸಂತಾನ ಫಲ ಕೊಡುವುದು ಬೇಡವೆಂದರೆ ನಿಮ್ಮ ಮಾತು ಸುಳ್ಳಾಗುವುದಿಲ್ಲವೇ ತಂದೆ. ಬಲ್ಲೆ ಸಿದ್ದೇಶ ಬಲ್ಲೆ, ನಿನ್ನ ಮಹಿಮೆಯನ್ನು ಬಲ್ಲೆ. ಕೊಡು, ಆ ನಿನ್ನ ಭಕ್ತರಿಗೆ ವರ ಪ್ರಸಾದವನ್ನು ಕೊಡು. ನೀನು ಕೊಡುವ ವರ ಪ್ರಸಾದದಿಂದ ಆ ಪುಣ್ಯ ದಂಪತಿಗಳ ಉದರದಲ್ಲಿ ನಾನೇ ಜನಿಸಿ ಬರುತ್ತೇನೆ ಸಿದ್ದೇಶ, ನಾನೇ ಜನಿಸಿ ಬರುತ್ತೇನೆ. ನಾನೇ ಜನಿಸಿ ಬಂದು ಕೈಲಾಸದಿಂದ ಮುಳುಗಿಳಿದು ಬರುತ್ತಿರುವ ಸಮಯದಲ್ಲಿ ನಿನಗೆ ಕರುಣಿಸಿದ ವರ ಪ್ರಸಾದ ಗಂಟಿನ ಅಧಿಕಾರವನ್ನು ನಾನೇ ವಹಿಸಿಕೊಳ್ಳುತ್ತೇನೆ. ಕೊಡು ಸಿದ್ದೇಶ, ಕೊಟ್ಟು ನಿನ್ನ ಭಕ್ತರನ್ನು ಉದ್ಧರಿಸು. ನಿನ್ನ ಭಂಡಾರದ ಮಹಿಮೆಯನ್ನು ಜಗದ ಜನರಿಗೆ ತೋರಿಸು ಸಿದ್ದೇಶ, ತೋರಿಸು. ತೆಗೆದುಕೊಳ್ಳಿರುವ ಭಕ್ತರೇ ಕಾರ್ಯಕ್ರಮರು ಇದನ್ನು ಸ್ವೀಕರಿಸಿ. ಈ ವರ ಪ್ರಸನ್ನ ನಿಮ್ಮ ಉದರದಲ್ಲಿ ನನ್ನ ತಂದೆ ಶಂಕರನು ಜನಿಸಿ ಬರುವುದು. ನಿಮಗೆ ಅಖಂಡ ಕಲ್ಯಾಣವಾಗಲಿ. ಆದರೆ ಜನಿಸಿ ಬರುವ ಶಿಶುವಿಗೆ ಸಿದ್ದೇಶನೆಂದು ನಾಮಕರಣ ಮಾಡಿ ನಿಮಗೆ ಅಖಂಡ ಕಲ್ಯಾಣವಾಗಲಿ. ಕೊಟ್ಟ ವಚನಕ್ಕೆ ತಪ್ಪಿ ನಡೆದರೆ ವಚನ ಭ್ರಷ್ಟರಾಗುತ್ತೀರಿ ಭಕ್ತರೇ. ವಚನವನ್ನು ತಪ್ಪದೆ ಪಾಲಿಸುತ್ತೇವೆ. ಹಾಗಾದರೆ ತೆಗೆದುಕೊಳ್ಳಿರಿ ಭಕ್ತರೇ ಕಾರ್ಯಕ್ರಮರು. ನೀವು ಕೊಟ್ಟ ವಚನಕ್ಕೆ ಜಯವಾಗಲಿ. ಜಯ ಗುರು ಸೋಮಲಿಂಗೇಶ್ವರ. ಆರ್ತಿ ಮಾಡ್ಬಾಯಿ ಮೊದಲ ಅಲ್ಲಿ ಸರಿನಿ. ಆನಂದ